ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ನಾನು ಹೆಣ್ಮಕ್ಳಿಗೆ ಪುಟಾಣಿ ಮಕ್ಕಳಿಗೆ ಸಂಬಂಧಿಸಿರುವಂಥ ಉಪಯೋಗವಾಗುವಂತಹ ಮನೆಮದ್ದುಗಳನ್ನು, ಹೆಲ್ತ್ ಟಿಪ್ಸ್ನ ಜೊತೆಗೆ ಹೆಣ್ಮಕ್ಳಿಗೆ ಸಹಾಯಕವಾಗುವಂತಹ ಬ್ಯೂಟಿ ಟಿಪ್ಸನ್ನು ಸಾಕಷ್ಟು ವೀಡಿಯೋಸ್ನ ಮಾಡಿದ್ದೀನಿ ಕೂಡ. ಯಾಕಂದರೆ ನೀವು ಕಮೆಂಟಲ್ಲಿ ಕೇಳ್ತಿರ್ತೀರ, ನಿಮ್ಮ ಒಂದು ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನ ತಿಳಿಸ್ತಿರ್ತೀರ. ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಒಮ್ಮೆ ಎಲ್ಲ ವಿಡಿಯೋಗಳನ್ನು ನನ್ನ ಚಾನೆಲ್ ವಿಸಿಟ್ ಮಾಡಿ ವೀಕ್ಷಿಸಿ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಏನಿದು ಇಂದು ಲವಂಗವನ್ನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಿದ್ದೀರಾ ಅಲ್ವಾ? ಹೌದು ಸ್ನೇಹಿತರೆ, ಲವಂಗವು ಕೇವಲ ನಮ್ಮ ಮಸಾಲ ಪದಾರ್ಥದಲ್ಲಿ ಬಳಸುವಂತಹ ಒಂದು ಭಾಗ ಮಾತ್ರ ಅಲ್ಲ ಸ್ನೇಹಿತರೆ. ಲವಂಗದಲ್ಲಿ ಅತ್ಯದ್ಭುತವಾದಂತಹ ಆರೋಗ್ಯಕರ ಅಂಶಗಳು ಒಳಗೊಂಡಿದೆ. ಅದ್ಯಾವುದು ಅಂತ ಅನ್ಕೋತೀರಾ? ನಾನು ತಿಳಿಸ್ಕೊಡ್ತೀನಿ ಇಂದಿನ ವಿಡಿಯೋದಲ್ಲಿ. ಮುಖ್ಯವಾಗಿ ನನಗೆ ನನ್ನ ಅಕ್ಕ ತಂಗಿಯರು ಕಮೆಂಟ್ ಮಾಡ್ತಿರ್ತೀರಾ, ಅಕ್ಕ ನಮ್ಮ ಮಗುಗೆ ಶೀತ ಸಂಬಂಧಿ ತೊಂದರೆಗಳು ಜಾಸ್ತಿ, ಅವರಿಗೆ ಗಂಟ್ಲು ನೋವು ಬರುತ್ತೆ, ಮೂಗು ಸೋರುತ್ತೆ, ಆಗಾಗ ಶೀತ ಆಗ್ತಿರುತ್ತೆ ಅಂತ. ಅಂಥವರು ತಪ್ಪದೆ ಇಂದಿನ ವಿಡಿಯೋನ ಕೊನೆ ತನಕ ನೋಡಿ. ಲವಂಗದಲ್ಲಿ ನ್ಯೂಟ್ರಿಯೆಂಟ್ಸ್ ಹೆಚ್ಚಾಗಿರುತ್ತೆ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಒಂದು ಉತ್ತಮವಾದ ಅಂಶವಿದೆ. ಬ್ಯಾಕ್ಟೀರಿಯಾಸ್ನ ಕಿಲ್ ಮಾಡುವಂತಹ ಒಂದು ಅದ್ಭುತ ಗುಣವಿದೆ. ಜೊತೆಗೆ ಲಿವರ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಉತ್ತಮವಾದ ಮನೆಮದ್ದು ಅಂತಲೇ ಹೇಳಬಹುದು. ಬೋನ್ ಹೆಲ್ತ್, ಮೂಳೆಗಳ ಒಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೊಟ್ಟೆ ಸಂಬಂಧಿತ ಅಲ್ಸರ್ ಅನ್ನೋ ತೊಂದರೆಗೂ ಕೂಡ ಇದು ರಾಮಬಾಣ ಅಂತಲೇ ಹೇಳಬಹುದು. ಇಷ್ಟೆಲ್ಲ ಒಂದು ಉತ್ತಮವಾದಂತಹ ಅಂಶ ಇರುವಂತಹ ಲವಂಗದಲ್ಲಿ ಇಂದು ನಾವು ಹೋಮ್ ಮೇಡ್ ಟಾನಿಕ್ ಯಾವ ರೀತಿ ತಯಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ವಿಡಿಯೋನ ಹಿಂದೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಯಾರು ಮಕ್ಕಳು ಶೀತ ಸಂಬಂಧಿ ತೊಂದರೆಗಳಿಂದ ಬಳಲ್ತಿರ್ತಾರೆ ಅವರಿಗೆಲ್ಲ ಶೇರ್ ಮಾಡಿ, ಅವರ ತಂದೆ ತಾಯಿಯರಿಗೆ ಶೇರ್ ಮಾಡಿ. ಮನೆಮದ್ದುಗಳ ಪ್ರಾಮುಖ್ಯತೆ ಏನು ಅಂತ ಪ್ರತಿಯೊಬ್ಬ ತಂದೆ ತಾಯಿಯೂ ತಿಳಿದಿರಬೇಕು. ಯಾಕೆ ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ ಈಗಾಗಲೇ. ಒಮ್ಮೆ ಆ ವಿಡಿಯೋನು ಕೂಡ ನೋಡೋದನ್ನು ಮರಿಬೇಡಿ. ಹಾಗಿದ್ರೆ ತಡ ಮಾಡೋದು ಬೇಡ. ಇಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ನಿಮಗೆ ಯಾವ ಪ್ರಮಾಣದಲ್ಲಿ ಈ ಲವಂಗದ ಟಾನಿಕನ್ನು ಬಳಸಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಲವಂಗದ ಟಾನಿಕ್ ಅನ್ನೋದು ಯಾವ ರೀತಿ ತಯಾರಿಸಬೇಕು, ಅದನ್ನು ಬಳಸುವ ವಿಧಾನಗಳನ್ನು ತಿಳಿಸಿಕೊಟ್ಟ ನನ್ನ ಗೆಳತಿಯಾದ ಚೈತ್ರಾಳಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ಯಾವ ರೀತಿ ಈ ಅದ್ಭುತವಾದ ಲವಂಗದ ಟಾನಿಕನ್ನು ಮನೆಯಲ್ಲೇ ತಯಾರು ಮಾಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅತಿ ಸುಲಭ, ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಕೂಡ ಮಾಡಬಹುದು. ಒಂದು ಪಾತ್ರೆಯನ್ನು ತಗೊಳ್ಳಿ. ನಂತರ ಅದಕ್ಕೆ ರೆಗ್ಯುಲರಾಗಿ ಕಾಫಿ ಕುಡಿಯೋ ಅಂಥ ಗ್ಲಾಸ್ ಬರುತ್ತಲ್ಲ, ಅದರಲ್ಲಿ ನೀವೀಗ ಒಬ್ಬರಿಗೆ ಅಂತ ತಯಾರು ಮಾಡ್ತಿದ್ರೆ 1 ಗ್ಲಾಸ್ ಸಾಕು. ಅಥವಾ ಇಬ್ಬರಿಗೆ ಬಳಸ್ತಿದ್ದೀರಾ ಅಂತಂದರೆ 2 ಗ್ಲಾಸ್ ನೀರನ್ನು ಹಾಕೋಬಹುದು. ಯಾವ ಪ್ರಮಾಣದಲ್ಲಿ ಬೇಕಾದ್ರೂ ತಯಾರು ಮಾಡ್ಕೋಬಹುದು. ಇದನ್ನು ತುಂಬಾ ಸುಲಭವಾಗಿ ಶೀಘ್ರವಾಗಿ ರೆಡಿ ಆಗುತ್ತೆ. ಜೊತೆಗೆ ನಾವು ಹೊರಗೆ ಕಾಕ್ ಸಿರಪ್ ಅಥವಾ ಕೆಮ್ಮಿಗೆ ಅಂತೇಳಿ ಸಿರಪನ್ನು ಕುಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದು ನಮಗೂ ಕೂಡ ತಿಳಿದಿರೋವಂಥ ವಿಷಯ. ಹಾಗೂ ಕೆಮ್ಮು ಕೂಡ ಬೇಗ ಕಡಿಮೆ ಆಗಲ್ಲ, ಗಂಟಲು ನೋವಿರುತ್ತೆ, ಸೊ ಅಷ್ಟು ಬೇಗ ಕಡಿಮೆ ಆಗಲ್ಲ ಅಂತನ್ನೋರು ಉತ್ತಮವಾದ ಮನೆಮದ್ದು ಬೇಕು ಈ ಕೆಮ್ಮಿಗೆ. ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ಇದನ್ನು ಬಳಸಬಹುದು. ನಾನಿಲ್ಲಿ 10 ಲವಂಗಗಳನ್ನು ತೊಗೊಂಡಿದ್ದೀನಿ. ಕುದಿಯೋ ನೀರಿಗೆ ಒಂದು 10 ಲವಂಗಗಳನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ದೊಡ್ಡವರಿಗೆ ಈ ಸಿರಪನ್ನು ತಯಾರು ಮಾಡ್ತಿದ್ದೀರಾ ಅಂತಂದರೆ ಲವಂಗಗಳನ್ನು ಕುಟ್ಟಿ ಪುಡಿ ಮಾಡಿ ಹಾಕಬಹುದು. ಆಗ
ಲವಂಗದ ಸತ್ವ ನೀರಿನಲ್ಲಿ ಇನ್ನೂ ಹೆಚ್ಚಾಗಿ ಹೊಂದಿಕೊಳ್ಳುತ್ತೆ. ನೋಡ್ತಿರಬಹುದು ನೀವಿಲ್ಲಿ ನಾನು 1 ಗ್ಲಾಸ್ ನೀರನ್ನು ಹಾಕಿದ್ದೆ. ಇದು ಕಾಲು ಭಾಗ ಬರುವ ತನಕ ನಾನು ನೀರನ್ನು ಕುದಿಸಿದ್ದೀನಿ. ಲವಂಗದ ಅಂಶ ಈಗ ನೀರಿನಲ್ಲಿ ಚೆನ್ನಾಗಿ ಹೊಂದಿಕೊಂಡಿದೆ. ಈಗ ಇದನ್ನು ಶೋಧಿಸ್ಕೊಂಡಿರೋ ಲವಂಗದ ನೀರಿಗೆ ನಾನೀಗ 1 ಸ್ಪೂನ್ ಜೇನುತುಪ್ಪ. ಸ್ನೇಹಿತರೆ, ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಮಕ್ಕಳಿಗೆ 1.5 ವರ್ಷ ಆಗಿದೆ ಅಥವಾ 2 ವರ್ಷ ಆಗಿದೆ, ಇನ್ನೂ ಮಾತು ಬರ್ತಿಲ್ಲ ಅಂದರೆ ಅವ್ರಿಗೆ ಯಾವ ರೀತಿ ಮನೆಮದ್ದನ್ನು ಮಾಡೋದ್ರಿಂದ ಬೇಗ ಮಾತು ಬರುತ್ತೆ ಅಂತ. ಜೇನುತುಪ್ಪ ಕೂಡ ತುಂಬಾ ಒಳ್ಳೆಯದು. 1 ವರ್ಷದ ಒಳಗಿನ ಮಕ್ಕಳಿಗೆ ಜೇನುತುಪ್ಪ ಕೊಡುವ ಹಾಗಿಲ್ಲ. ಈ ಒಂದು ಕಾರಣಕ್ಕೆ ನೀವು 1 ವರ್ಷದ ಒಳಗಿನ ಮಕ್ಕಳಿಗೆ ಜೇನುತುಪ್ಪವನ್ನು ಸ್ಕಿಪ್ ಮಾಡಿ. ಈಗ ಶೋಧಿಸ್ಕೊಂಡಿರುವಂತಹ ಲವಂಗದ ನೀರನ್ನು 1 ಸ್ಪೂನ್ ಜೇನುತುಪ್ಪದೊಂದಿಗೆ ಮಿಕ್ಸ್ ಮಾಡಿಕೊಳ್ಳೋದು. ಸ್ನೇಹಿತರೆ, ಇದನ್ನು 6 ತಿಂಗಳ ಮೇಲ್ಪಟ್ಟಂಥ ಮಕ್ಕಳಿಗೆ, 1 ವರ್ಷದ ಒಳಗಿನ ಮಕ್ಕಳಿಗೆ ಕೊಡಬಹುದು. ಜೇನುತುಪ್ಪವನ್ನು ಮಿಕ್ಸ್ ಮಾಡಿದೆ 1 ಸ್ಪೂನನ್ನು ದಿನಕ್ಕೆ 3 ಹೊತ್ತು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಕೊಟ್ಟರೆ ಸಾಕು. ಆದಷ್ಟು ಬೇಗ ರಿಸಲ್ಟ್ ಅನ್ನೋದು ಸಿಕ್ಕುತ್ತೆ. ಅದೇ 1 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗಾದರೆ 1 ಸ್ಪೂನ್ ಜೇನುತುಪ್ಪನ ಸೇರಿಸಿ ಕೊಡಬಹುದು. 1 ಸ್ಪೂನೇ ಕೊಡಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಇದನ್ನು 2 ದಿನ ಸೇವಿಸಿದ್ರೆ ಸಾಕು ಸ್ನೇಹಿತರೆ. ನೀವು ಇದನ್ನು ಎಷ್ಟು ದಿನ ಸೇವಿಸಬೇಕು ಅನ್ನೋ ಒಂದು ಅನುಮಾನ ಇದ್ದರೆ 2 ದಿನ ಸೇವಿಸಿದರೆ ಸಾಕು. ಜೊತೆಗೆ 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗಾದರೆ 2 ಸ್ಪೂನನ್ನು ಕೊಡಬಹುದು. ಇದನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. 3 ವರ್ಷ ಮೇಲ್ಪಟ್ಟಂಥವರು ಕೂಡ 2 ಸ್ಪೂನನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸೇವಿಸೋದ್ರಿಂದ ಆದಷ್ಟು ಬೇಗ ಈ ಕೆಮ್ಮು ಸಂಬಂಧಿತ ಏನೇ ತೊಂದರೆ ಇದ್ದರೂ, ಶೀತ ಆಗಿದೆ, ಕೆಮ್ಮಾಗಿದೆ, ನೆಗಡಿ ಆಗಿದೆ, ನಮಗೆ ಮೂಗು ಕಟ್ಟುತ್ತೆ, ಬೆಳಗ್ಗೆ ಎದ್ದಾಗ ಮೂಗು ಕಟ್ಟಿರುತ್ತೆ, ನಮ್ಮ ಮಕ್ಳಿಗೆ ಶೀತ ಸಂಬಂಧಿತ ತೊಂದರೆ ಇದೆ ಅಂದರೆ ಆದಷ್ಟು ಬೇಗ ಉತ್ತಮವಾದಂಥ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ. ನೋಡಿ, ಈ ಸಿರಪ್ ರೆಡಿಯಾಗಿದೆ. ಕ್ವಿಕ್ಕಾಗಿ ಕೂಡ ಮಾಡಬಹುದು. ಇದನ್ನು ನಾನು ನನ್ನ ಮಗನಿಗೂ ಕೂಡ, ನನ್ನ ಪುಟ್ಟು ಮಗುಗೂ ಕೂಡ ಹಾಕಿ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ನಾನು ಒಂದು ಮನೆಮದ್ದಿನ ವಿಷಯದಲ್ಲಿ ಯಾವ ರೀತಿಯ ತಪ್ಪನ್ನು ಮಾಡಿಕೊಂಡೆ, ನೀವು ಮಾಡ್ಕೋಬೇಡಿ ಅಂತ ತಿಳಿಸಿದ್ದೀನಿ. ನೋಡಿಲ್ಲ ಅಂತಂದರೆ ನೋಡಿ, ಮನೆಮದ್ದಿನ ಮಹತ್ವ ತಿಳಿದಿರಬೇಕು ಅನ್ನೋದನ್ನು ಆ ವಿಡಿಯೋದಲ್ಲಿ ನನ್ನ ಅನಿಸಿಕೆಗಳನ್ನು ತಿಳಿಸಿದ್ದೀನಿ. ಐ ಕಾರ್ಡ್ ಹಾಕಿರ್ತೀನಿ, ತಪ್ಪದೆ ನೋಡಿ. 2 ಸ್ಪೂನನ್ನು ಕೊಟ್ಟಿದ್ದೀನಿ ನನ್ನ ದೊಡ್ಡ ಮಗನಿಗೆ. ನನ್ನ ಪುಟಾಣಿ ಮಗುಗೆ 1 ಸ್ಪೂನನ್ನು ನೀಡಿದ್ದೀನಿ. ಸ್ನೇಹಿತರೆ, ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.